ಮೊದಲಿಗೆ ಪರಕೀಯವೂ ಅಪರಿಚಿತವೂ ಆಗಿದ್ದ ಗಿರಿವನವಿಂದು ಆತ್ಮೀಯ ಭಾವಗಳ ತಳೆದಿದೆ. ಹಿಂದೆ ಬರೇ ಮರ ಬಳ್ಳಿ ಆಗಿದ್ದವು ಇಂದು ನೆನಪಿನ ಧ್ವಜಗಳಾಗಿ ದಾರಿ ತೋರಿವೆ. ಅತ್ತಿಗೆ ನೋಡಿರಲಿ, ಹಿಂದೆ ಬರೇ ಕಲ್ಲಾಗಿದ್ದ ಆ ಮೂರ್ತಿ ಇಂದೋರ್ವ ತಪಸ್ವಿನಿಯಂತೆ ಕಾಂಬಳನಗೆ. ಓಹೋ, ಆ ಕಲ್ದವಸಿಯೋ? ಆ ಕಲ್ ತಪಸ್ವಿನಿಯೊಡನೆ ನಿನ್ನ ತಮ್ಮ ಆಗಾಗ ಮೌನ ಸಲ್ಲಾಪದೊಡಿರುತ್ತಾನೆ. ಹಾಗೇನಿರದು. ನಿಜವೇ? ಆ ಕಲ್ ತಪಸ್ವಿನಿಯಲ್ಲಿ ನಿನಗೆ ನನ್ನ ತಂಗಿ ಊರ್ಮಿಳೆಯ ಮೊಗಗಟ್ಟದೆ ನೆನೆದಾಕೆಯ ಬೇಯುತ್ತಿರುವೆ. ದಿನವೂ ನೀ ಆ ಕಲ್ಲನೆತ್ತಿಯೋಳು ಸೌದೆಯನ್ನಿಳುಹಿ ವಿಶ್ರಮಿಸುವುದನ್ನ ಕಂಡಿಲ್ಲವೇನು? ಹೇಗೂ ವನವಾಸದವಧಿ ಮುಗಿಯಲಿದೆ, ಹೋಗುವಂದು ಆ ಕಲ್ ತಪಸ್ವಿನಿಯನ್ನು ಹೊತ್ತೊಯ್ಯುವ ಆಸೆ ಇಲ್ಲವೇನು? ಛೇ ಅತ್ತಿಗೆ, ನೀ ಏನೇ ಅನ್ನು ಲಕ್ಷ್ಮಣ, ನೀನು ನಿಡುಸುವುದು ಆ ಕಲ್ ಪ್ರತಿಮೆಯ ಬಳಿ ಹೋದಾಗಲಿಲ್ಲ ನನಗ ಕಲ್ದವಸಿ ಊರ್ಮಿಳೆಯ ತ್ಯಾಗ ಸಂಯಮದ ಪ್ರತಿಮೆಯಂತೆಯೇ ಕಾಣ್ಮಳು. ಇಲ್ಲಿರ್ಪ ಪ್ರತಿಯು ನನಗ ಅಯೋಧ್ಯ ಸ್ಮೃತಿಯನ್ನೇ ತರುವು. ಗೋದಾವರಿಯ ಸುಳಿಯೋಳು ಮಂಥರೆಯ ಮಮತೆ ಕಂಡರೆ ಅಚಲ ಮೇಘದೊಳೆನಗೆ ಮಾತೆ ಕೈಕೇಯಿಯ ಮಡುಗಟ್ಟಿರ್ಪ ವೇದನ ಅನುಭವ. ಮುಳುಗಲಿರ್ಪ ಸೂರ್ಯ ದೇವನ ರಕ್ತ ವರ್ಣದೊಳು ತಂದೆ ದಶರಥನ ಮೊಗವೇ ದರ್ಶಿಸುವುದೆನಗೆ. ತಾಯಿ ಮಂಥರೆ, ತಂದೆ ದಶರಥ, ಮಾತೆ ಕೈಕೇಯಿ, ಆಶಾ ಪಾಶ, ಕಾಮಾನ್ಯ ಕಾಮಯತೆ ಮನ್ಯಮಾನಃ, ಸ ಕಾಮಾಭೇ ಜಾಯತೆ ತತ್ರ ತತ್ರ.
ತತ್ರ ಕಾಮಃ ಕಾಮಃ ಎಂಬಾಗಲೇ ರಾಮ ರಾಮ ಎಂದಾಗಿ ನನ್ನನೇ ಕೂಗಿ ಕರೆಯುವ ಹೆಣ್ಣು ದನಿ ಇದೆತ್ತಡೈ ವಿಪತ್ತಿನ ಕೂಗೆ ಗೋದಾವರಿ ನದಿ ಆಚೆ ತಟಿಯ ಋಷ್ಯಾಶ್ರಮದವರೆಂದರೂ ರಕ್ಕಸರ ಉಪಟಳವಂತೆ ಮೊನ್ನೆ ಸಂಜೆ ಬೇರ್ಗಳ ತರ ಹೋದ ಆಶ್ರಮದವರ ಯಾರೋ ಮಾಯಾವಿಗಳು ತಿಣ್ಣನೆ ಬಡಿದರಂತೆ. ರಕ್ಕಸರ ಹಿರಿ ತಂಡವೊಂದು ಇತ್ತೀಚೆಗೆ ಇತ್ತ ನುಗ್ಗಿ ಬರ್ತಿರೋ ಶಂಕೆ ಅನ್ನೋರು. ಆಶ್ರಮದವರ ದನಿಯಂತಿಲ್ಲವಿದು ಯಾವುದೋ ಮಾಯಕದ ಇನಿದನಿ. ಸೌಮಿತ್ರಿ ಅಣ್ಣ, ಸುತ್ತಣ ಅರಣ್ಯವನ್ನೊಮ್ಮೆ ಸುತ್ತಿವ ಅಗಸ್ತ್ಯರ ಶರಧಿಗಳ ಶರಭಂಗ ಮುನಿ ಇದ್ದ ಈ ಕೋದಂಡವ ಕೈಗೊಂಡು ಅಯೋಧ್ಯೆಗೆ ಹೋಗುವ ಮುನ್ನ ಈ ಕಾಂತಾರ ಕಷ್ಟವ ಪರಿಹರಿಸಿದ್ದರೆ ಒಳಿತಿತ್ತು. ಒಮ್ಮೆ ಕಣ್ಣಾಡಿಸಿ ಬಾ ನಡೆ. ಉಳಿವರಾರ್ಗೀಶರ ಚಾಪಗಳ ಹಿಡಿದು ಹೊರಟರೆ ಎನ್ನ ಬಿಟ್ಟು ಹೋಗಲಿಲ್ಲ. ಈಗ ಬಂದಾಳು ರಾಕ್ಷಸಿ ಪಡಿಸಿ. ಈಗ ಬಂದಾಳು ರಾಕ್ಷಸಿ ಪಡಿಸಿ. ಲಕ್ಷ್ಮಣ ತಾನೆಲ್ಲಿರುವನೋ ರಾಕ್ಷಸಿಯ ಕಂಡನೇನೋ. ಓ ರಾಘವನಿಯನ್ನ ಬಿಟ್ಟು ಹೋಗದಿರಯ್ಯ. ಓ ರಾಘವನಿಯನ್ನ ಬಿಟ್ಟು ಹೋಗದಿರಯ್ಯ. ಅಂಜಬೇಡಲೆ ಸೀತೆ, ಓ ಮಿಥಿಲೇಂದ್ರ ಕುಲ ಜಾತೆ. ಬಂಧಿಸುವೆ ರಕ್ಕಸಿಯ ಕುಂಜರಾಗಮನೆ. ಬಂಧಿಸುವೆ ರಕ್ಕಸಿಯ ಕುಂಜರಾಗಮನೆ. ಕಣ್ಣ ಮುಚ್ಚಿಕೊ ಕಂಡ ರಂಜುವೆ ಅವಳ ಹೆಣ್ಣು ಮೂಳೆಯ ಕೊಂದು ಮಣ್ಣಗೂಡಿಸುವೆ. ಬಾ ಎಲೆಮನೆ ಒಳಗೆ ಲಕ್ಷ್ಮಣ ಹಿಂದಿರುಗುವ. ರಾಮ ರಾಮ ಎನ್ನುತ್ತ ಪಾಡುತ್ತ ಕುಣಿಯುತ್ತ ನಯ ವಿನಯಂ ಒಂದಾಗಿ ಮೈವೆತ್ತವು. ಬಂದಳಾಗಿ ಎಚ್ಚರ ಯೋಷೆ ಬಿಂಕದಿಂ. ಶೂರ್ಪನಕಿ ಬಂದಳ ಪಂಚವಟಿಯ ವನಕೆ. ಶೂರ್ಪನಕಿ ಬಂದಳ ಪಂಚವಟಿಯ ವನಕೆ. ತೈದ ತೈದ ದಿತ್ತ ಕಟ್ಟದಿನ್ನಾತೆ. ದಿತ್ತ ಕಟ್ಟದಿನ್ನ ತೈದ ತೈದ ದಿತ್ತ ಕಟ್ಟದಿನ್ನಾತೆ. ದಿತ್ತ ಕಟ್ಟದಿನ್ನ ತೈದ ತೈದ ದಿತ್ತ ಕಟ್ಟದಿನ್ನಾತೆ. ದಿತ್ತ
ಖಡ್ಗದಿನ್ನ ತೈರ ತೈರ ದಿತ್ತ ಖಡ್ಗದಿನ್ನಾದೆ ದಿತ್ತ ಖಡ್ಗದಿನ್ನ ತೈರ ತೈರ ದಿತ್ತ ಖಡ್ಗದಿನ್ನಾದೆ ದಿನ್ನಾದೆ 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 ದೇಂ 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 ದಿನ ತಕ ದಿನ ದೇಂ ದಿನ ತಕ ದಿನ ದೇಂ ದಿನ ತಕ ದಿನ ದೆತ್ತಂತ ದಿನ್ನಾದೆ ದಿನ್ನಾದೆ ದಿತ್ತಾತೋ ದಿಂದ ತಾಗಡ ದಿತ್ತಾತೆಯತ್ತ ದಿನ್ನಾದೆ ತೋದಿಂದ ತಾ ತೋದಿಂದ ತಾ ತೋದಿಂದ ತಾ ರಾಮ ಓ ರಘುರಾಮ ರಾಮ
ನೀ? ಎತ್ತನಿಂದ ಬಂದವಳು? ಈ ಚಿತ್ರ ವಿಚಿತ್ರ ವರ್ಣಮಯ ದುಡುಗೆಯ ಕಂಡರೆ ಸುತ್ತಣ ಆಶ್ರಮದ ಸ್ತ್ರೀಯಂತೆ ಕಾಣೆ. ಏನ್ ಪ್ರಚಾರ, ಕಾರ್ಯವೇನ್, ವಿಳಾಸಮ್ಮದೇ? ಓ ರಾಘವ ನರಪತೆ ಶೃಣು ಮಮ ವಚನಂ. ರಾಘವ ನರಪತೆ ಶೃಣು ಮಮ ವಚನಂ. ನೀ ಗುಣವಿಧಿಯೆಂದು ನಿನ್ನ ಸೇರಿದೆ ಬಂದು. ನೀ ಗುಣನಿಧಿಯೆಂದು ನಿನ್ನ ಸೇರಿದೆ ಬಂದು. ಅತಿ ಕುಲವತಿ ನಾನು ಪೃಥ್ವಿಗೆ ಪಾಲಕ ನೀನು. ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು. ರತಿದೇವಿ ಗೆಳೆ ನಾನು ಮನ್ಮಥನ ನೀನು. ರತಿದೇವಿ ಗೆಣೆ ನಾನು ಮನ್ಮಥ ನೀನು. ಸರಸಿ ಜಾಂಬಕಿ ನಾನು ತರಣಿ ಪ್ರಕಾಶ ನೀನು. ಸರಸಿ ಜಾಂಬಕಿ ನಾನು ತರಣಿ ಪ್ರಕಾಶ ನೀನು. ವರಬಿಂಬಾಧರೆ ನಾನು ಅರಗಿಣಿ ನೀನು. ವರಬಿಂಬಾಧರೆ ನಾನು ಅರಗಿಣಿ. ಅರಗಿಣಿ ಅರಗಿಣಿ ನೀನು. ಕವಲು ಮನವ ಬಿಟ್ಟು ತವಕಾದಿ ದಯವಿಟ್ಟು ತವಕಾದಿ ದಯವಿಟ್ಟು. ರತಿ ತಂಬೂಲವ ನೀನು. ಸರಸ ಮಾತಾಡು ಸರಸ ಮಾತಾಡು ಸರಸ. ಅಬಾಬಾಬಾಬಾಬಾಬಾಬಾಬಾ, ಬಲು ದಣಿದಂತೆ ಕಾಂಬೆ. ಮೊದಲ ಇಲ್ಲಿ ಕುಳ್ಳಿ ಶಾಂತಳಾಗು. ಈಗ ಬೇಡ, ನೀನ ಕಾರ್ಯವೇನ್, ವಿಳಾಸಮ್ಮದೇನ್? ಆವನಾಡಿಂದ ಬಂದೆ. ನೀನಿಂದ ಯಮಗ ಅತಿಥಿ, ಅತಿಥಿ ಸತ್ಕಾರ ಮತ್ತು ಯಮಗೆ ಅತಿಥಿ ಸುಸ್ವಾಗತಂ ನಿನಗೆ ಕೋಸಲೇಶ್ವರ. ಇದು ಯಮ್ಮ ಬೀಡು. ಈ ದಕ್ಷಿಣದ ಯಮ್ಮ ಭೂಮಿಗೆ ನೀನ ಅತಿಥಿ. ಓ, ಇದು ನಿಮ್ಮ ನಾಡೇನು? ಅಂತಿರೆ ನಿನ್ನ ಶುಭನಾಮವದೇ? ಪೆಸರ್ ಚಂದ್ರನಖೆ. ಲಂಕೇಶ್ವರ ರಾವಣನ ತಂಗೆ. ರಾವಣನ ತಂಗೆ? ಛೇ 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 ಛೇ, ತಡ ಮಾಡಿ ಬಂದೆಯಲ್ಲ ಸುಖಾಗಮನವ ಬಯಸಿ. ನಾಳೆಯೋ ನಾಡಿದೋ ಬೀಳ್ಕೊಡುವೆವು ನಿಮ್ಮ ಈ ಅಡವಿ ಪೊಡವಿಯ. ಛೇ, ನಿಮ್ಮ ಆತಿಥ್ಯವ ಸವಿವ ಸೌಭಾಗ್ಯವೇ ಯಮಗಿಲ್ಲ ಆಯ್ತಲ್ಲ. ನೆಂಟರ ಮನೆಗೆ ಹೋಗುವನಕ ಹೊಣೆ ನಮ್ಮದು. ಹೋದ ಮೇಲೆ ನಾವವರ ಸೆರೆಯಲ್ಲವೇ? ಅವರಾಗಿಯೇ ಹಬ್ಬದೂಟವ ಬಡಿಸಿ ಬೀಳ್ಕೊಡುವ ತನಕ ನೀವೆಂತ ಹಿಂತಿರುಗುವಿರಿ? ನಾವಿಕ್ಕುವ ಹಬ್ಬದೂಟವ ಉಣದೆ ಹಬ್ಬದೂಟವ ನಿರಾಕರಿಸಿದೊಡೆ ನಿಮಗದು ತರವಲ್ಲ, ನಮಗದು ಅಪಕೀರ್ತಿ. ಶಾಂತಂ ಪಾಪಂ ಶಾಂತಂ ಪಾಪಂ. ವಿಚಿತ್ರವಾಯ್ತಲ್ಲ ನಿಮ್ಮ ಈ ದಾಕ್ಷಿಣಾತಿಥ್ಯ. ಬಲಾತ್ಕಾರ ಸತ್ಕಾರ. ನಿಜದ ಒಲುಮೆ ಇದು ಹಠವಾದಿ, ಔಪಚಾರಿಕವಲ್ಲ. ಕೇಳಿ, ರಾಕ್ಷಸ ಕುಲದ ಛಲದ ದೃಢ ನಿಶ್ಚಲ ಪ್ರೀತಿಯ ಧಾಟಿ ಇದು. ಊಟದೊಳು, ಕದನ ದಾಟದೊಳು, ಮತ್ತೆ ವೇಟದೊಳು ಬಲನಿಷ್ಠೆ ಎಮ್ಮ ಸಲ್ಲಕ್ಷಣ. ಮಾಡುವುದನ್ನು ರಸಪೂರ್ಣ ರಾಗಪೂರ್ವಕವಾಗಿ ಮಾಡುವುದೇ ನಮಗೆ ಅಭ್ಯಾಸ ಕೋಸಲೇಶ್ವರ. ಛೆ, ನಮ್ಮ ಪ್ರೇಮವ ತಣಿಯುಣದೆ ನೀವುಗಳು ಹಿಂತಿರುಗಿ ಹೋಗುವುದು ಅಸದಳ ರಾಮಚಂದ್ರ. ಅಯೋಧ್ಯ ಪಟ್ಟವ ತೊರೆದು ವ್ರತಧಾರಿಗಳಾಗಿ ಕಾಡನ್ನಲೆವ ನಮಗೆ ಹಬ್ಬದ ಔತಣವೇಕೆ, ಅರಸು ಸೊಗವೇಕೆ? ಪ್ರೇಮವೇ ಕೊಡುಗೆಯಾಗುವುದಾದರೆ ನಿಮ್ಮ ವ್ರತಕ್ಕೆ ಕೇಳೇನು? ಛೇ, ಉಂಟೆ. ವ್ರತವೆಂಬ ಮುಡಿಗೆ ಪ್ರೇಮವೇ ಪರಿಮಳದ ಹೂ ಅಲ್ಲವೇ? ಅದಕ್ಕಾಗಿಯೇ ಅಲ್ಲವೇ ಹಗೆತನವ ನಡೆಸುತ್ತ ಪ್ರೇಮಕ್ಕೋಸುಗನ ತೊರೆದು ಬಂದುದು ದೊರೆಗದ್ದುಗೆಯ? ಪ್ರೇಮಕ್ಕೋಸುಗ ನಿಜ ನಿಜ. ನೀ ಕರುಣಿ, ಧರ್ಮಮತಿ, ದಾನ ರುಚಿ. ನಿನ್ನ ಈ ಪ್ರೇಮದ ಪರಿಮಳಕ್ಕೆ ಸೋತು ಬಂದಿಹೆನೆಂದು
ನನ್ನ ಬಾಳ್ ಬರಿಯ ಪಾಳ್. ನಾನು ಅನಾಥೆ, ನಾಥನಿಲ್ಲದ ತರುಣಿನ. ರಾವಣನ ತಂಗಿ ಅನಾಥೆ ಅಂತಾದಳೆ. ಎನ್ನ ಪತಿ ಮಡಿದನ್ ಎನ್ನಣ್ಣನಿಂದ. ಏನ್ ತಂಗಿಯ ಗಂಡನ ಅಣ್ಣನೇ ಕೊಂದನು? ಪಾತಾಳ ಯುದ್ಧದೊಳ್ ತೊಡಗಿದ್ದರಿಬ್ಬರೂ ಜತೆಯಲ್ಲಿ ಕತ್ತಲಿನ ಕುರುಡಿನ ಅರಿವಿಲ್ಲದೆ ಒಬ್ಬರಿಗೊಬ್ಬರು ಕಾದಿದರ್. ಗಂಡನ್ನಳಿದನ್ ಗಂಡುಗಲಿ ರಾವಣನ ಕೈಯ ಕೈದು ಒಲಿಯಾಗಿ. ವಿಚಿತ್ರವಾಯ್ತಲ್ಲ. ಅಂದಿನಿಂದ ಇಂದಿನವರೆಗೂ ಮಳೆಯ ನೀರ್ಗಾಣದೆ ಬಂಜರಾದ ಒಳ್ಳೆಲದ ಪಾಡಿನಂತೆ ಬದುಕುತ್ತಿಹೇನೋ, ಬಸವಳಿದಿಹೇನೋ ಸತ್ತು ಬೇಸತ್ತು. ಈ ನೆರೆಯ ನೀರಸದ ಇಳೆಗೆ ಮಳೆಯಾಗಿ ಬಾರಯ್ಯ, ಹೊಳೆಯಾಗಿ ಹರಿಯಯ್ಯ, ಹಚ್ಚನೆಯ ಹಸಿರ ಪೈರ ಸಿರಿಯಂತೆ ಬೆಳೆಯಯ್ಯ, ಕೊಲ್ಪತರು ನೀನಂತೆ ಬೇಯುವವರಿಗೆ. ನೀನನ್ಯ ಭಾರ್ಯೆ, ಮತ್ತೋರ್ವಗೆ ಸತಿಯಾಗಿದ್ದವಳು. ರಾಕ್ಷಸ ವಿವಾಹ ಕ್ರಮ ಯಮಗದು ಅಸಹ್ಯ ಚಂದ್ರನಕ್ಕೆ ಅಧರ್ಮವದು. ಅಧರ್ಮ ಅಲ್ಲದೆ ಸತಿ ಇರುವಳಿಲ್ಲಿ ಪ್ರಿಯ ನನಗೆ, ಚೆಲ್ಲುವಿಕೆಗೆ ಇಲ್ಲಿ ಕೊರತೆ ಇಲ್ಲ. ತುಂಬಿರುವ ಹೊಟ್ಟೆಗೆ ಅಮೃತ ಅನ್ನವನಿಕ್ಕಿದರೂ ಸೇರದು ಚಂದ್ರನಕ್ಕೆ. ಒಪ್ಪಿದೆ. ಈ ಸತಿಗೆ ಹೆಗಲೆಣೆಯ ನಾ ಕಂಡನಿಲ್ಲ. ನನ್ನ ಅತ್ತಿಗೆ ಮಂಡೋದರಿಯ ರೂಪಕ್ಕೆ ಸರಿಸಾಟಿವಳೆ. ಆದರೆ ಗುಣಕ್ಕೆ ಮತ್ಸರ ಬೇಕೆ? ಸಿಹಿಗೆ ಎಂತ ರುಚಿ ಇರುವುದೋ, ಒಬ್ಬರಿಗೂ ಅಂತೆಯೇ ಬೇರೆ ರುಚಿ ಇರೋದೋ? ಭೋಜನದ ರಸಿಕಂಗೆ ಬೇರೆ ಬೇರೆ ರುಚಿಯ ರಸಗಳಲ್ಲಿ ಭೇದ ಭಾವವದೇಕೆ? ನಿಮ್ಮ ಉತ್ತರ ದೇಶದ ರತಿಯ ಸಾತ್ವಿಕ ರಸದ ಜೊತೆಗೆ ನಮ್ಮ ದಕ್ಷಿಣ ರತಿಯ ರಾಜಸವನ್ನು ಅನುಭವಿಸಿಕೊಂಡರೆ ಕಳಂಕವೇ ನಿಮ್ಮ ರಾಜರಸಿಕತೆಗೆ. ಛೀ, ಆಡದಿರ ಸಹ್ಯಗಳ ಸಾಕು ನಿನ್ನಿ ಜಾಣ್ಮೆ ನುಡಿ. ನೀನ್ ಎತ್ತಣಿಂದರಿವೆ ಪತಿವ್ರತೆಯರ ನಿರ್ಮಲಾನಂದವ. ಪತಿವ್ರತೆಗೆ ತೋರುವುದು ತನ್ನಿನಿಯನ್ನೊಬ್ಬನಲೆ ಸರ್ವ ಮನುಜರ ಸರ್ವ ಲೋಕದ ಸರ್ವ ವೈವಿಧ್ಯ. ಪ್ರೇಮನಿಷ್ಠೆಯ ಪತಿಗೂ ಅಂತೆಯೇ ತನ್ನ ಸತಿಯೊಡೆ ಕಾಂಬುದು ಲೋಕದ ಸರ್ವ ಲಲನೆಯರ ಸರ್ವ ಶೃಂಗಾರ. ಅಧರ್ಮವದು ಎನಗೆ. ಅಧರ್ಮ ಅದೆಂತೈ? ನಿನ್ನ ತಂದೆ ದಶರಥಂಗೆ 3 ಹೆಂಡಿರೆಂಬುದಾ ನಾ ಕೇಳಿಬಲ್ಲೆ. ಇಷ್ಟ ಪೂರ್ತಂ ಮನ್ಯಮಾನ ವರಿಷ್ಠ, ನಾಣ್ಯ ಶ್ರೇಯೋ ವೇದಯಂತೆ ಪ್ರಮೂಢ. ಮೂಢತನವದು. ಮೂವರನ್ನು ಕಟ್ಟಿಕೊಂಡ ನನ್ನ ತಂದೆ ಪಟ್ಟ ಪರಿಪಾಟಲುಗಳ ಕಂಡೇ ನಾ ಏಕಪತ್ನಿ ವ್ರತಸ್ಥನಾದೆ ಚಂದ್ರನಕ್ಕೆ. ಕಣ್ಣೆದುರಿನ ಸತ್ಯವ ಕಂಡು ನಾ ಮೂರ್ಖನಂತೆ ಬದುಕಲೇನು? ನನಗದು ನಿಷಿದ್ಧ, ಮನ ಒಪ್ಪಿತವಿಲ್ಲವೆನಗೆ. ಮನವ ಬದಲಿಸು. ಸಾತ್ವಿಕಕ್ಕೆ ಸೀತೆ, ರಾಜಸಕ್ಕೆ ಚಂದ್ರನಕಿ. ನಿನ್ನ ಪಾದ ಪೂಜೆಯೊಳಿರುವೆ, ಒಪ್ಪಿಕೋ ರಾಮ. ಈಕೆ ಜನಕ ರಾಜರ್ಷಿಯ ಕುವರಿ ಜಾನಕಿ. ಮರ್ಯಾದೆ ಮಾತು ಸಾಕಿನ್ನೂ ಇರದೆ ನಡೆ. ರಾವಣನ ತಂಗಿ ನೀನಾಗಿ ಇಂತು ನಾಡಾಡಿ ನುಡಿವೆ. ಸಾಕಿನ್ನು. ಸೋದರ ಲಕ್ಷ್ಮಣ ಬರುವುದರೊಳಗೆ ನಡೆಯಲಿಂದ. ಬಂದರೆ ಮಂಗಳಾರತಿ ಅಪ್ಪುದು ನಿನಗೆ ಎಚ್ಚರ. ನಡೆಬೇಗ. ಲಕ್ಷ್ಮಣ ಅದಾರೈ? ಇನಿತು ದಿನ ಎನ್ನ ಕಣ್ಗೆ ಬೀಳದವ. ಅವನೆಂತಿರುವ ನಿನ್ನಂತೆಯೇ ಇರುವನೋ? ಅವನಾದರೂ ಎನ್ನನ್ನು ಒಪ್ಪುವನೋ? ಇದಾಗದು. ಈಕೆಗೊಂದು ಮದುವೆ ಮರ್ಯಾದೆ ಮಾಡಿಯೇ ಸರಿ. ನನಗಿಂತಲೂ 100 ಮಡಿ ಚಲುವ. ನೀನಿನ್ನೂ ಕಂಡಿಲ್ಲವೆಂದರೆ ಕಂಡಿದ್ದರ ಅವನ ನೀಯನ್ನ ಬಳಿ ಸುಳಿಯುತ್ತಲೇ ಇರಲಿಲ್ಲವನು. ಪ್ರಮಾದವಾಯ್ತಲ್ಲ. ದಿಟ ಮದನನ ಪಟ್ಟ ದಾನಿಯಂತಿರುವ ನಿನಗಾತ ತಕ್ಕವನು. ಸತಿ ಇಲ್ಲದವಂಗೆ ಪತಿ ಇಲ್ಲದ ನೀನು ಸರಿಯಾದ ಜೋಡಿ. ಅಯ್ಯೋ
ಸೆಳೆ ಒಪ್ಪುವನು ತುಸು ಮೊಂಡು ಚಂಡಿಡಿದು ಒಪ್ಪಿಸು. ಎಲ್ಲಿರುವನವನೀಗ? ಈ ದಾರಿಯ ಬಿಡಿ, ಕೂಗಿ ಕರೆ, ಅನತಿ ದೂರ ಸಾಗುವುದರಲ್ಲೇ ನಿನ್ನ ಕರೆಗೆ ಹೋಗುವನ. ಬಿಡವೆ ಎನ್ನಾಡೆ ಮಿಥ್ಯಾರೂಪದ ಈ ಜಗದ ಮೇಲಾಣೆ. ಹಾಗಿದ್ದರಿಗೋ ಹೊರಟೆ. ಹಾ ಚಂದದಿಂದ ಬಂದಳೋಚನೆ, ಒಂದು ಚಂದದಿಂದ ಬಂದಳೋಚನೆ. ರಾಮಚಂದ್ರ ಹೇಳಿದಂತ ಮಾತಿನಂದವ ಬಣ್ಣಿಸುತ್ತ, ರಾಮಚಂದ್ರ ಹೇಳಿದಂತ ಮಾತಿನಂದವ ಬಣ್ಣಿಸುತ್ತ, ಚಂದದಿಂದ ಬಂದಳೋಚನೆ, ಒಂದು ಚಂದದಿಂದ ಬಂದಳೋಚನೆ. ಕನ್ನಡಿಯನ್ನು ತೆಗೆದು ನೋಡುತ್ತ, ಮರುವು ಚೆನ್ನಾಗಿ ಚೆಂದಕ್ಕೆ ನಗಾಡುತ್ತ. ಕನ್ನಡಿಯನ್ನು ತೆಗೆದು ನೋಡುತ್ತ, ಮಗುವು ಚೆನ್ನಾಗಿ ಚೆಂದಕ್ಕೆ ನಗಾಡುತ್ತ. ಮತ್ತೆ ತನ್ನೋಡು ತಾನೇ ಮಾತನಾಡುತ್ತ, ಮತ್ತೆ ತನ್ನೋಡು ತಾನೇ ಮಾತನಾಡುತ್ತ. ತನಗೆ ಕನ್ಯೆಯರೊಡು ಎಣಿಯುವೆನ್ನುತ್ತ, ತನಗೆ ಕನ್ಯೆಯರೊಡು ಎಣಿಯುವೆನ್ನುತ್ತ. ಚಂದದಿಂದ ಚಂದದಿಂದ ಬಂದಳೋಚನೆ, ಒಂದು ಚಂದದಿಂದ ಬಂದಳೋಚನೆ. ಓ ಕಾಮಸನ್ನಿಭ ಓ ಕಾಮ ಸನ್ನಿಭ ಮಾತ ಕೇಳು, ಪೇಳಿ ರಾಮ ಕಳುಹಿದ ನಿನ್ನೋಳು. ಓ ಕಾಮ ಸನ್ನಿಭ ಮಾತ ಕೇಳು, ಪೇಳಿ ರಾಮ ಕಳುಹಿದ ನಿನ್ನೋಳು. ನಾ ಮನವಿಟ್ಟು ನಿನ್ನೊಳು ಕೃಪಾಳು, ನಾ ಮನವಿಟ್ಟು ನಿನ್ನೊಳು ಕೃಪಾಳು. ನಿನ್ನ ಕಾಮಿಸಿ ನಿನ್ನ ಕಾಮಿಸಿ ನಿನ್ನ ಕಾಮಿಸಿ ಬಂದೆ ತ್ವರಿತಗಳು. ನಿಲ್ ನಿಲ್ ಮಂದಗಮನೆ. ಮಂದಗಮನೆ ಇಂಥ ಸುದ್ದಿ ಎಂದು ಎನ್ನೋಳಾಡದಿರು. ಮಂದಗಮನೆ ಇಂಥ ಸುದ್ದಿ ಎಂದು ಎನ್ನೋಳಾಡದಿರು. ನಾನು ಬ್ರಹ್ಮಚಾರಿ ನೀ ಕಾಣೆ, ಬಂದ ದಾರಿಗೆ ಸುಂಕವಿಲ್ಲದಂತೆ ನೀ ನಡೆ ಬೇಗ ಎನ್ನುವೆ. ಬಂದ ದಾರಿಗೆ ಸುಂಕವಿಲ್ಲದಂತೆ ನೀ ನಡೆ ಬೇಗ ಎನ್ನುವೆ. ಕಾಡಬೇಡ ಕೆಟ್ಟವ ನಿನ್ನಾಣೆ. ತುಸು ಮೊಂಡಂತೆ ಚಂಡಿಡಿದು ಒಪ್ಪಿಸಬೇಕಂತೆ. ಹಾ ನೀ ಮನವಿಡು ಎನ್ನೊಳು ಕೃಪಾಳು. ನೀ ಮನವಿಡು ಎನ್ನೊಳು ಕೃಪಾಳು, ಪೇಳಿ ರಾಮ ಕಳುಹಿದ ನಿನ್ನೋಳು. ಹೀಗೆಯನ್ನೇನ ಮಾಡಲಿ? ಕಾಮರೂಪಿಯಂತೆ ಹೇಳಲ. ಇದೇನಿದು ಅಣ್ಣನ ಕೃತ್ಯ? ಅವನೇ ಉತ್ತರಿಸಲಿ. ಲಕ್ಕಣ ನಿನ್ನನು ಅಣ್ಣನೇ ಕಳುಹಿದನೆಂಬುದಕ್ಕೆ ಕುರುಹು ಏನಾದರೂ ಇದೆಯೋ? ಕುರುಹು ಆ ಕುರುಹು. ನಡೆ ಹೋಗು, ಕುರುವಂದತ್ತ ಅಣ್ಣನಿಂದ. ದಿಟವಾದರೆ ನಾನಿನ್ನ ಕೂಡುವೆ. ದಿಟವೇ ಕುರುಹು ತಂದರೆ ನನ್ನ ಕೋಡುವೆಯಾ? ಮೊದಲೊತ್ತ ಮತ್ತೆ ಕಾಮ್. ಇಲ್ಲ ನಿಂದಿರ್, ಈಗ ಬಂದೆ. ಹಾ ಚಂದದಿಂದ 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 ಬಂದಳೋಚನೆ, ಬಲು ಚಂದದಿಂದ ಬಂದಳೋಚನೆ. ನಿನ್ನ ತಮ್ಮಂಗೆ ಕುರುಹು ಬೇಕಂತೋ ರಾಮ? ಕುರುಹೊಂದತ್ತ ಅಣ್ಣನಿಂದ ಎಂದು ಕಳುಹಿರುವ. ಕುರುಹೋ ಅಂತಿರ್ಕೆ ಚದುರೆ ಬಾ ಬಾ. ಚದುರೇ ಬಾಬಾರೆಂದು ಕರೆದು ರಾಮ ಅಂಬಿನ ತೂದಿಯೋಳು ಬರೆದು. ಈಕೆ ರಕ್ಕಸಿ ಎಲೆ ಲಕ್ಷ್ಮಣ, ಈಕೆ ರಕ್ಕಸಿಯಲೇ ಲಕ್ಷ್ಮಣ, ರಕ್ತ ಸುರಿಸಲಿ ನಿನ್ನ ಬಾಣ. ರಕ್ತ ಸುರಿಸಲಿ ನಿನ್ನ ಬಾಣ. ಹೆಣ್ಣು ಎಂಬುವ ಕರುಣೆ ಇಟ್ಟುಕೋ, ಹೆಣ್ಣು ಎಂಬುವ ಕರುಣೆ ಇಟ್ಟುಕೋ, ಆಗದಿರಲಿ ಪ್ರಾಣ
ಅಣ್ಣನಾಗೆಯ ನೋಡಿ ಲಕ್ಷ್ಮಣ ತನ್ನ ಮನದಲ್ಲಿ ತಾನೆ ನಗುತ್ತಲಿ ಕನ್ಯೆ ಪ್ರಾಯದ ಚದುರೆ ಬಾ ಕನ್ಯೆ ಪ್ರಾಯದ ಚದುರೆ ಬಾ ಮೋಹನ ಕಾರಿ ಎನ್ನುತ್ತಲಿ ಬಿತ್ತಿಚ್ಚಿಹ ಎನ್ನ ಪತಿ ರಾಜ ನಿಪುಣ ರಾಜ ನಿಪುಣನಿವಾ ಮುಂದೆ ಎನ್ನ ಲಂಕೆ ನಾಳುವನೆಂಬ ಭೀತಿಯೊಳಗೆ ಕೊಂದನೈ ಎನ್ನಣ್ಣ ಸ್ವಂತ ತಂಗಿಯ ಗಂಡನ ಎನ್ನಾಣ್ಮ ತೀರ್ವಾಗ ನಾ ತುಂಬುವ ಸುರಿ ಪೆತ್ತೆ ಮಗನೋರ್ವನ ಮಗನ ತಪಸ್ವಿಯಾಗಿಸಿದೆ ಈ ದಂಡಕಾರಣ್ಯದಿ ಗುಪ್ತದೊಳ್ ಎನ್ನಣ್ಣನ ಕೊಲ್ಲಿಸಲ್ಕೆಂದು ದಿವ್ಯ ವರಂಗಳ ಪಡೆಯೇ ರಕ್ಕಸನೋರ್ವ ತಪಂಗೈವುದು ಅಪರಾಧವೆಂದು ಕೊಂದರೆನ್ನ ಮಗನ ತಪದೊಳಿರುವಾಗಲೇ ರುಂಡ ಮುಂಡಗಳು ಬೇರ್ಪಟ್ಟ ಮಗನ ಕಳೆ ಬರವ ಮಣ್ಣಾಗಿಸಿ ಹುಡುಕಿದೆ ಕಾಡ ಮೂಲೆ ಮೂಲೆಯೋಳ್ ಕೊಂದ ಕೊಲೆಗಾರನ ಎಲೇ ರಾಮ ಈ ಚಂದ್ರನಖಿ ಎಂಬಿ ಶೂರ್ಪನಖಿಯ ಮಗನ ಹೆಸರೇನು ಗೊತ್ತಾ? ಶಂಭೂಕ. ಶಂಭೂಕ. ತಪಸ್ವಿಗಳು ಕೊಲ್ಲಲಾರರು, ಅಹಿಂಸಿಗಳು ಕೊಲ್ವನಿದ್ದರೆ ಅದು ನೀನೇ ಕಡು ಕ್ಷತ್ರಿಯ. ಈ ಕಡು ಅರಿತೆ ಬಂದನೆ ಬಂದೆ ನಿಜ. ಕೊಲೆಗಾರ, ನಿನ್ನ ಕಾಣುತ್ತಲೇ ಸೋತೆ. ಕಾಮದ ಸೆಳೆತಕ್ಕೆ ಸಿಲುಕಿ ತಕ್ಕ ಶಾಸ್ತಿ ಆಯ್ತು. ಇದು ಸಾಕು. ಮಗನ ಕೊಂದ ರಾಮ, ಗಂಡನ ಕೊಂದ ರಾವಣ. ಗೊತ್ತಾಡಿರೆ ನಿಮ್ಮಿಬ್ಬರನ್ನು ಎನ್ನ ತಂತ್ರದೊಳಗೆ ಸಿಲುಕಿ ಸೆಳೆಯದಿದ್ದರೆ ಜೇಡರ ಬಲೆದೊಳಗೆ ಸಿಲುಕಿದ ಹುಳುವಿನಂತಾದರೆ ಒಂದೇ ಕಲ್ಲೊಳಗೆ ಎರಡು ಹಣ್ಣುಗಳ ಉದುರಿಸುವೆ. ನೀ ಸತ್ತು ಅವಗೆದ್ದರೆ ಮಗನ ಕೊಂದವ ಸತ್ತ. ಅವ ಸತ್ತು ನೀ ನುಡಿದರೆ ಗಂಡನ ಕೊಂದವ ಸತ್ತ. ಇಗೋ ಇಗೋ ಇಗೋ, ಇದು ರಾಮಾಯಣ ಬಲುವೈ. ಚಂದ್ರನ ಕಾರಣ, ಶೂರ್ಪನ ಕಾರಣ, ನಡವೆಲ್ಲಕ್ಕೆ
ಕಾಡಿನಿಂದ ಓಡಿ ಒಂದು ಆಡುವಂಥ ಮೃಗವ, ದೊಡ್ಡ ಕಾಡಿನಿಂದ ಓಡಿ ಒಂದು ಆಡುವಂಥ ಮೃಗವ ನೋಡಿದೆಯ ರಾಮ, ನೋಡಿದೆಯ ನೋಡಿದೆಯ ರಾಮ, ನೋಡಿದೆಯ. ಅರಸಿ ನೀ ಸುಮ್ಮನೆ ಭ್ರಮೆಗೊಳ್ಳಬೇಡವೇ? ಅರಸಿ ನೀ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಅರಸಿ ನೀ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸದ ಮೃಗವಲ್ಲವೋ ಓ ಜಾಣೆ ನೀ ಕಾಣೆ, ಓ ಜಾಣೆ ನೀ ಕಾಣೆ. ಸರಸಿ ಜಾಂಬಕಿ ನಿನ್ನ ಮರುಳು ಮಾಡಲು ಬಂದ, ಸರಸಿ ಜಾಂಬಕಿ ನಿನ್ನ ಮರುಳು ಮಾಡಲು ಬಂದ, ದುರುಳರ ಕಪಟ ಕಾಣೆ ಓ ಜಾಣೆ, ದುರುಳರ ಕಪಟ ಕಾಣೆ. ಮಾರು ಹೋಗುವರೆ ಅತ್ತಿಗೆ ಕಾಳ್ನಿಗದ ಈ ಕಾಂಚನಕ್ಕೆ, ಕನಕ ರಚಿತ ರತ್ನ ಖಚಿತ ಈ ಮಿಕದಂತೆ ಎಲ್ಲಿಯಾದರೂ ಇರಲು ಸಾಧ್ಯವೇ ನಿಜದ ಸೃಷ್ಟಿಯಲ್ಲಿ? ಅಣ್ಣ ಲಕ್ಷ್ಮಣ, ನೀನಂದದು ದಿಟ. ಈ ಮೃಗವಲ್ಲ, ಮಾರೀಚನ ಮಾಯೆಯಂತೆ ಕಾಮುದನಗೆ. ಕಾಮರೂಪಿ ಇವನ ಕೂಟತಂತ್ರಕ್ಕೆ ಸಿಲುಕಿ ಅದೆಷ್ಟೋ ವನಚರರು ಪ್ರಾಣ ತೆತ್ತಿದ್ದಾರೆ. ನೋಡಿರಿ ನೋಡಿರಿ, ನಿಜದ ಜಿಂಕೆಗಳು ಅದರ ಬಳಿ ಸುಳಿಯದೆ ದೂರ ನಿಂತಿ ಹೋಗಿ ಬೆಚ್ಚಿ. ಕಪಟದ ಕೃತಿ ಸೀತೆ, ಇದು ಕಪಟದ ಕೃತಿ. ಕಪಟದ ಕೃತಿಯಂದು ಕಾಂತಾನಿಯನ್ನ, ಕಪಟದ ಕೃತಿಯಂದು ಕಾಂತಾನಿಯನ್ನ ಚಾಡಿಸುವುದೆಲ್ಲ ಬಲ್ಲೆ ನಾನು. ಅಪರೂಪವಿದ ಕಂಡು, ಅಪರೂಪವಿದ ಕಂಡು ಬಯಸಿದರೆ ನನಗೊಂದು ಉಪಕಾರ ಮಾಡೋ ನೀನು. ನಾಡ ಮಾತಲ್ಲ ರಾಕ್ಷಸರ ಮಾಯೆ, ನಾಡ ಮಾತಲ್ಲ ರಾಕ್ಷಸರ ಮಾಯ, ಕದಿ ಬಂದಾಡುವ ಮೃಗವು ಕಣೆ. ನಾಡ ಮಾತಲ್ಲ ರಾಕ್ಷಸರ ಮಾಯ, ಕದಿ ಬಂದಾಡುವ ಮೃಗವು ಕಣೆ. ಬೇಡ ಸುಮ್ಮನೆ ಕಟ್ಟಿ ಮುರಿದು ಸಾರಿದೆ ನತ್ತ ನೋಡಬೇಡವೆಯ ನಾಣೆ. ಬೇಡ ಸುಮ್ಮನೆ ಕಟ್ಟಿ ಮುರಿದು ಸಾರಿದೆ ನತ್ತ ನೋಡಬೇಡವೆಯ ನಾಣೆ. ಆಡುವ ಮೃಗದಿಂದ ಕೇಳುವಂತಾದರೆ ಆಡುವ ಮೃಗದಿಂದ ಕೇಡು ಬಂತಾದರೆ ನೋಡಿಕೊಂಬೆನು ಬಂದುದ. ಆಡುವ ಮೃಗದಿಂದ ಕೇಡು ಬಂತಾದರೆ ನೋಡಿಕೊಂಬೆನು ಬಂದುದ. ನೋಡದೆಯನ ಬಂದು ಕ್ಷಣ ಜೀವನಿಲ್ಲದು ಬೇಡಿಕೊಂಬೆನು ನಿನ್ನನ. ನೋಡದೆಯನ ಬಂದು ಕ್ಷಣ ಜೀವನಿಲ್ಲದು ಬೇಡಿಕೊಂಬೆನು ನಿನ್ನನ. ಕೆಟ್ಟ ಮೇಲೆ ಬುದ್ಧಿ ಬರುವುದು ಗಂಟ ಕಟ್ಟಿ ಕೊಸೆರಗಿನಲ್ಲಿ. ಕೆಟ್ಟ ಮೇಲೆ ಬುದ್ಧಿ ಬರುವುದು ಗಂಟ ಕಟ್ಟಿಕ ಸೆರಗಿನಲ್ಲಿ. ಕೆಟ್ಟ ಮೇಲೆ ಬುದ್ಧಿ ಬರುವುದು ಗಂಟ ಕಟ್ಟಿಕ ಸೆರಗಿನಲ್ಲಿ. ದಿಟ್ಟೆ ನೀ ಛಲವ ಬಿಟ್ಟು ಗಟ್ಟಿಯಾಗಿರು ಮನಸ್ಸಿನಲ್ಲಿ. ದಿಟ್ಟೆ ನೀ ಛಲವ ಬಿಟ್ಟು ಗಟ್ಟಿಯಾಗಿರು ಮನಸ್ಸಿನಲ್ಲಿ. ಎಷ್ಟು ಚಾಳಿಸಿದರು ಈ ಮಾತೊಂದನ ಬಿಡೆ. ಎಷ್ಟು ಚಾಳಿಸಿದರು ಈ ಮಾತೊಂದ ನಾನು ಬಿಟ್ಟು ಕಳೆವಡಲ್ಲಲೇ. ಸಿಟ್ಟು ಬಂತಾದರೂ ತಾರದಿದ್ದರೆ ಪ್ರಾಣ ಬಿಟ್ಟಾಪೆ ನಿನ್ನ ಮೇಲೆ. ಲಕ್ಷ್ಮಣ, ಅಣ್ಣ ನಾಳೆಯೋ ನಾಡಿದರೊಳಗೋ ಹರಡುವೆವು ನಾವಿಲ್ಲಿಂದ. ಸೀತೆಯ ಈ ಕೊನೆಯ ಬಯಕೆಯ ತೀರಿಸಿಯೇ ಹೋಗುವ.
ಮುಗ್ಧೆ ಈಕೆಯ ಮುಗ್ಧಾಕಾಂಕ್ಷೆಗೆ ಭಯದ ವಿಘ್ನವೇದಕ್ಕೆ ಅಯೋಧ್ಯೆಯಲ್ಲಿ ಈ ಬಂಗಾರ ಮೃಗವ ತೋರಿಸಿ ನಲಿವಾಸಿ ನಮ್ಮಿಂದ ತಡೆಯತಕ್ಕದಕ್ಕೆ. ಆದರಿದು ಅಣ್ಣ ರಾಕ್ಷಸನ ಮಾಯೆಯಂತೆಯೇ ಕಾಂಬುದೆನಗೆ. ನೀನೆಂದಂತೆ ರಕ್ಕಸನೆ ಮೃಗರೂಪಿಯಾಗಿ ಬಂದಿದ್ದರೆ ಆತನ ಕೊಲ್ವದದು ರಾಜಕರ್ತವ್ಯವನಿಗೆ. ಹಿಡಿದೆ ತರುವೆ, ಇಲ್ಲದಿರೆ ಕೊಂದೆ ತರುವೆ. ನೀವು ನಡೆಯಿರಿ ಒಳಗೆ. ಚಚ್ಚರಿಂದ ಈ ಕಾರ್ಯವನ್ನು ಮುಗಿಸಿ ಬರುವೆ. ನೀನೆಚ್ಚರಿಂದ ಕಾಯುತ್ತಿರು ಜನಕ ಜಾತೆಯ. ಬಂಗಾರದ ಜಿಂಕೆ ಸತ್ಯವಲ್ಲ, ಚಿಕ್ಕದೆ ಅಲ್ಲವೇ ಅಲ್ಲ. ಸೀತವ್ವನ ಚಿಕ್ಕದಲ್ಲ, ಬಂಗಾರದ ಜಿಂಕೆ ಸತ್ಯವಲ್ಲ. ಸೀತವ್ವನ ಚಿಕ್ಕದಲ್ಲ. ಜನಕರು ಶಿವಗಳಿಗೆ ಜಗಕ್ಕೆ ಸಾರುತ್ತಿರಳು ಮಾಯೆಗೆ ಬಲಿ ಬೀಳಲು ಒಳ್ಳೆದಲ್ಲ, ಒಳ್ಳೆದಲ್ಲ, ಒಳ್ಳೆದಲ್ಲ. ಪರ್ಯಾಪ್ತ ಕಾಮಸ್ಯ ಕೃತಾತ್ಮನಸ್ತು, ಬಯಕೆಗಳ ಮೀರದೆ ದಾರಿ ಇಲ್ಲ, ಬಯಕೆಗಳ ಮೀರದೆ ದಾರಿ ಇಲ್ಲ, ಬಯಕೆಗಳ ಮೀರದೆ ದಾರಿ ಇಲ್ಲ. ಅಯ್ಯಯ್ಯೋ, ಕೆಟ್ಟನೆ ಈ ಲಕ್ಷ್ಮಣ. ಕೇಳಾಯ್ತು ರಾಮಂಗೆ. ಓಡು, ನಡೆ ನಡೆ ಹೋಗು ತಮ್ಮಯ್ಯ. ರಾಘವನ್ಗೆ ಏನಾಯ್ತು ಕಣೆ ನನ್ನಯ್ಯಯ್ಯೋ. ತಾಳ್ಮೆ ತಾಯಿ ತಾಳ್ಮೆ. ಯಾವುದೋ ರಕ್ಕಸನ ಅಸುರ ಮಾಯ ಕೂಗುತ್ತಿದೆ ಅಷ್ಟೇ. ಅಣ್ಣನ ದನಿ ಅಲ್ಲವಿದು. ಭ್ರಮೆಗೊಳಗಾಗಿ ನಡೆಯದಿರಿ ಇತರರಂತೆ. ಅಯ್ಯಯ್ಯೋ, ಆಲಿಸದು. ನಿನ್ನಣ್ಣನ ಕೂಗೆ ಇದು. ಆ ಸೀತಾ, ಆ ಲಕ್ಷ್ಮಣ ಎಂದು ಬೆಸರು ಹಿಡಿದು ಕೂಗುತ್ತಿಹ. ಕಿವಿಗೆಟ್ಟಿದೆ, ನಿನಗೆ ಮತಿ ಕೆಟ್ಟಿದೆ. ಹೋಗು ನಡೆ ತಮ್ಮಯ್ಯ. ಅಣ್ಣನಾಜ್ಞೆ. ನಿಮ್ಮಡಿಯ ರಕ್ಷಣೆಗೆಂದು ನನ್ನನ್ನಿಲ್ಲಿಟ್ಟು ಹೋಗಿಹನ್. ಅದ ಮೀರಿ ನಡೆಯಲು ಮನಬಾರದು ಹೊತ್ತಿಗೆ. ಕರುಣೆಗೆ ಬೇಯುತ್ತಿಹುದು. ಎನ್ನಾತ್ಮ ಸೀಯುತ್ತಿಹುದು. ಅಯ್ಯಯ್ಯೋ ತಮ್ಮಯ್ಯ ಲಕ್ಷ್ಮಣ ಕಾಲ್ ಬಿಡಿವೆ. ನೋಡು ನಡೆ. ರಕ್ಷಿಸನ್ನ ರಾಮನ ಪ್ರಾಣ ಸರ್ವಸ್ವವನ್ನು ಕೌಸಲೆಯ ಕಂದನನ್ನಿನ್ನಣ್ಣನ. ಹೆಂಗಸರ ಹಣೆ ಬರಹಮೇ ಇಂತು ಟೇವಲ. ದೇವಿ, ರಾಮನ್ ಅಪರಾಕೃತನ್, ರಾಮನಕ್ಷಯ ಮಹಿಮನ್. ಆತಂಗೆ ದೇವರ್ಗಳೂ ಸಾಟಿ ಇಲ್ಲ. ತಮ್ಮ ನಿಧಿಯ ಬೆಲೆ ತಮಗೇ ಅರಿವಿಲ್ಲದಂತಾಡುವಿರಿ. ಸಾಕಿ ಕಳವಳ, ಚಿಂತೆಯ ಬಿಡಿ, ಭೀತಿಯ ದೂರವಿಡಿ. ಇದೀಗ ಬರುವನ್.
ಮಹರ್ಷಿ, ನೀವು ಎನ್ನಣ್ಣನ ಪ್ರೀತಿಸುವ ಮೊದಲೇ ಪ್ರೀತಿಸಿದ ನಾನಾತನ ಮನವ ಸೈರಿಸಿರಿ ಕೊಂಚ. ಎಲ್ಲವೋ ಲಕ್ಷ್ಮಣ, ಎಳೆಯ ಮುಳ್ಳು ಚುಚ್ಚಿದರೆ ನೋವಾಗದು, ಅದುವೇ ಮೆಚ್ಚ. ಆದರೆ ಅದೇ ಮುಳ್ಳು ಬೆಳೆದ ಮೇಲೆ ಅದರ ಕುಚ್ಚು ಮುತ್ತಲ್ಲ, ಚುಚ್ಚುವುದು ರಕ್ತ ಒಸರುವಂತೆ. ಎಳೆಯ ಕರು ಬೆಳೆದ ಮೇಲೆ ತನ್ನ ತಾಯಿಯನ್ನೇ ಬೆದಗೆ ಬಯಸುವುದಂತೆ. ಅಣ್ಣನಿಲ್ಲದಿರೆ ಹತ್ತಿಗೆ ತನ್ನ ಒಳಗೊಳಪ ಹುನ್ನಾರವೋ. ಸುಮಿತ್ರಾತ್ಮಜನ ಮಾತಕ ತೊಲಗಿಲ್ಲ ಪಾಪಿ. ಹೆಣ್ತನದ ಕಲ್ತನವೇ ಹೇ ದೇವಿ ತಾಯೇ, ಮನ್ನಿಸಿರೆನ್ನ. ರಾಮನಾಜ್ಞೆಯ ಮೀರಲಾರದೆ ಹೇಳಿದೆನಷ್ಟೇ. ನಿಮ್ಮಾಣೆ ಹೋಗಿ ಬರುವೆನ್ ಬೇಗದಿಂ. ನೀವು ಒಳಗೆ ನಡೆಯಿರಿ. ಈಕೋ ಎಲೆಮನೆಯ ಸುತ್ತ ಪ್ರತಿಬಂಧಕವೆಂಬಂತೆ ಈ ರೇಖೆಯ ಬರವೆ. ಇದ ದಾಟಿ ಹೊರ ಬರದಿರಿ ಬರುವನಕ. ಇದ ದಾಟಿ ಒಳ ಹೋಗಲಿನ್ನೂ ಕೋಟಿ ದೇವರಾಕ್ಷಸರಿಗೂ ಅಸಾಧ್ಯ. ಈಗಲೇ ಕರೆತರವೇ ಅಣ್ಣನ, ಎಚ್ಚರದಿಂದಿರಿ. ಈಗೋ ಈಗೋ ಹೊರಟೆ ಹೊರಟೆ.
ಸಮುದ್ರ ಭಯ ನಿಷ್ಕಾರಣ ಮಂಗಳಾಂಗಿ ನವನೀತನವ ಕೋಮಲಾಂಗಿ ನಿನ್ನಂತಹ ತನು ಮೋಹನನಿ ತಂಬಿನಿ ಇಂತು ನಿರ್ಜನಾಡುವಿಯಳೆಂತೂ ಓರ್ವಳೆ ಬದುಕುತ್ತೀಯ ರಕ್ಷೆ ಇಲ್ಲವೇ ನಿನಗೆ ಕೆಟ್ಟೆ ಇವನ್ ಯಾರೋ ಮಾಯಾವ್ಯತಿ ಕೆಟ್ಟುದನೆ ಗೆಣಿಸಿ ಬಂದಿ ಹನುಗಿಟ ಪತಿಯೊಡನೆ ಮೈದುನ ಲಕ್ಷ್ಮಣ ಬರುವನಕ ಮಾತಿನ ನೆವಗೊಟ್ಟಿ ತಡವೆನಿವನ ಸಂಕಟದ ಸಮಯಕ್ಕೆ ಬಂಧು ಓಲಾಯ್ತಂದೆ ತಿವರ್ಯ ರಾಜರ್ಷಿ ಜನಕಂಗೆ ಕುವರಿಯ ಸೊಸೆ ದಶರಥನಿಗೆ ಎಂದಿತ್ತು ಮೊದಲಾಗಿ ತಾಮನಕ್ಕೆ ಬಂದ ಕಥೆಯನ್ನೆಲ್ಲವೊರೆಯ ತೊಡಗಿದಳು ನಡು ನಡುವೆ ಅಡುಗಳಿಗೆ ನೋಡುತ್ತಿದ್ದಳೆ ಕಾಡುದಾರಿಯನ್ನು ಮುಕ್ತೆಯ ತಂತ್ರವನ್ನು ಮುಗುಳು ನಗೆ ನಕ್ಕನ ಲಂಕೇಶ್ವರಂ ಜನಕಸುತೆ ಜಾನಕಿ ಈ ಋತುವಿನೀ ವನದಳು ಫಲಕಂದ ಮೂಲಗಳೇ ಸಿಗದೈ ಒಡಲಾಗ್ನಿ ಉರಿಯುತ್ತಿದೆ ಹಸಿವಿನಲ್ಲಿ ತಿನ್ನಲಿರ್ಪುದೋ ಭಿಕ್ಷೆ ಏನಾದಳು ಹಾ ಈಗಲೇ ತರುವೆ ತಿಂದು ತಣಿಯಿರಿ ಹ. ಯತಿವರ್ಯ ಇಗೋ ಕೊಳ್ಳಿರಿ बहुत भिक्षांदेहि ಅದೇ ಕೈ ಆ ಎಡೆಗೆ ನಿಂತಿರುವೆ ದೂರದಲ್ಲಿ ಮನವಿರದು ಭಿಕ್ಷೆಯ ನೀಡಲ್ಕೆ ಅಂತಲ್ಲ ಮೈದುನ ಲಕ್ಷ್ಮಣ ರೇಖೆಯ ಬರೆದಿರುವ ರೇಖೆ ದಾಟದಿರುವತ್ತಿಗೆ ಎಂದೊರೆದು ಹೋಗಿಯ ದಾಟಿ ಬರಕ್ಕೆ ಮನ ಬೇಕೋ ತಡೆಯುತ್ತಿದೆ ತಡೆ ತಡೆ ಶಿವ ಶಿವ ಭಿಕ್ಷೆಯ ನೀಡಲ್ಕೆ ಗೆರೆಯೊಂದು ಬಂಧನವು ಅರಮನೆದಿ ದಾನವ ನೀಡಲುಂಟು ನಾ ಪಡೆಯಬಹುದು ಹಸಿದ ರುಚಿ ಬಾಗಿಲಳು ದೈನ್ಯದಿ ನಿಂದಾಗ ಕೆರೆಯ ನೆವ ಒಟ್ಟಿ ನೀನಿರಬಹುದೇ ಒಳಗೆ ರಾಜ ಋಷಿ ಜನಕನ ಮಗಳಾಗಿ ನೀ ನಿಂತು ಕೊಡುಗೆಯಾದರೆ ಕೊಡು ಪೂರ್ಣ ಮನದಿ ಬೇರದಿರ ಬೇಡವೈ ನಡೆವೆನ ಇನ್ನು ವಂಚಿಸಲಾರೆ ಕೇಳು ನಾನಂಕೆ ಗದಿಪಂ ಬೆರುದನಗೆ ದಶಶಿರಂ ಕೈಕಸೆಯ ಸುತ ನಾನೇ ರಾವಣ
ಶಿವಧನುವನೆತ್ತ ಸೋತೆ ನಿಜ. ಮತ್ತೆ ಬಂದೆತ್ತಿ ಬಿಲ್ಲನೇರಿಸಲು ಉಗ್ರ ತಪವ ಕೈಗೊಂಡೆ. ನಿನಗಾಗಿ ಸೀತೆ, ನಿನಗಾಗಿ ರುದ್ರ ನಿಮ್ಮ ವರಗಳ ಪಡೆದು ಮತ್ತೆ ಮಿಥಿಲೆಗೆ ಬರುವಾಣಿ ತರುಳು. ನಿನ್ನ ದಶರಥ ಕುಮಾರಂಗೆರದ ವಾರ್ತೆ ಬಂದಿದ್ದೇನೆ. ಸೋಜಿಗ ನಿನ್ನ ರಾಜಋಷಿ ಜನಕನ ನಡೆ, ಇಲ್ಲದಿರ ಜನಕ ಸುತೆ ನೀನ್ ಅರಸಿಯನಗೆ. ನನ್ನವಳಾದ ನಿನ್ನ ರಾಮನೊಯ್ದ. ಈಗ ಚಿಂತಿಸದಿರು, ನಾ ಮತ್ತೆ ಬಂದೆ ನಿನ್ನನ್ನು ಒಯ್ಯಲ್ಕೆ. ಭಿಕ್ಷುಕನ ವೇಷದರು ಕೃಪೆಗೈದು ಲಂಕೆಗೆ ನೋಡನೆ ಬಾ. ಮರೆವೆ ನೀ ಮರುದಿನವೇ ಆ ರಾಮನನ್ನು. ಆಡದೆಲ್ಲ ಸಹ್ಯಗಳ ನಿಶಾಚರ ಕುಲೇಶ್ವರ, ನುಡಿಯದೆಲ್ಲ ಧರ್ಮವನ್ ಕೊಣಪ ಕುಲ ಕುಠಾರ. ಶುಭಾನವು ಐರಾವತಕ್ಕೆ ಬಲವಂತ ಎನ್ನ ರಾಮನ ಕರುಬುತ್ತಿ ಹೇ. ನೋಡಿರಿ ನೋಡಿರಿ ನೋಡಿರಿ, ಕಾಮಿಸಿದ ನರಿ ಕೇಸರಿಯ ಹೆಣ್ಗೆ ನವಿಲಿನ ಸಂಗಸುವ ಬಯಸಿದೆ ರಣ ಹತ್ತೊಂದು. ನನ್ನ ಮನದನ್ನ ನೀನು ಕರ್ಪುಣ, ಶ್ರೀಗಂಧದ ಲೇಪನ ಕೆಣೆ ಎನ್ನ ರಘುರಾಮ, ನೀನು ಹೊಲಗೆ ಸರಿಗೆಡ. ಸಾಕು ಸಾಕಲೆ ಮುದ್ದೆ ನಿನ್ನ ಉಪಮಹಾಪ್ರತಾಪ. ಹೆಣ್ಣಿಗೆ ಬೈಗುಳವೆ ವಿಕ್ರಮವಂತೆ. ಪ್ರಣಯ ಪ್ರಸಂಗದೊಳು ಚುಂಬನಕ್ಕೆನೆ ಉಪಾಲಂಬವು. ಮುನಿಯ ನಿನ್ನ ಕೊರಳಿನ ಸುದೆಯ ಗರಳಕ್ಕೆ ನಳ್ಳೆ ಒಪ್ಪಿಗೆ ಮೊದಲಿಗೆ ನಾವಲ್ಲೇ, ಅಯ್ಯೋ ನಾವಲ್ಲೇ ಎಂಬ ಗಾದೆಯಂತೆ ನಿನ್ನ ತುಟಿಗಳು ನಿನ್ನ ಎದೆಯಾಳದ ಮಾತುಗಳ ನಡೆಸುತ್ತಿದೆ. ನಾ ಕಾಣೆನೆ ಬೇಟಕ್ಕೆ ಬಲತ್ಕಾರವು ಮೊನ್ನೆ ಇಷ್ಟ ಸತ್ಕಾರವೆಂಬರಲೇ ಯೌವಲಾವನ್ನೇ. ಮುಂದೆ ನೀ ವಂದಿಸುವೆ ನನಗೆ ಈ ದಿನದ ಈ ಕೃತಿಗಾಗಿ. ಬಾ ಬಾ ನನ್ನ ಲಂಕಾಲಕ್ಷ್ಮಿ, ಬಾ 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 ಬಾ. ಓ, ಈ ರೂಪಕ್ಕೆ ಬೆದರಿಪ್ಪೆಯೋ? ಚೆ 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 ಚೆ, ಇದನ್ನ ನಿಜ ರೂಪವಲ್ಲವೈ? ಇಕೋ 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 ನನ್ನ ನಿಜ ರೂಪವ ತೋರ್ಪೆ. ಕಾನ್ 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 ಕಾನ್. ಸತ್ತ ಪ್ರಾಣಿಗಳ ತಿಂದುಂಬಾತಂಗೆ ಇಂತಹ ಧೂರ್ತತನವೇತಕೋ? ದಾರಿಯ ಬಿಟ್ಟು ಬಿಮ್ಮನೆ ನಡೆ ನಡೆ. ರಾಮ ಲಕ್ಷ್ಮಣರಿಲ್ಲದ ಈ ಹೊತ್ತಲ್ಲಿ ಕಳ್ಳನೊಂದಲಿ ಬಂದು ಪರಸ್ತ್ರೀಯನ್ನು ಹೊತ್ತೊಯ್ಯುವ ನೀಚ. ನೀನೀಗಾಗಲೇ ಸತ್ತಿರುವೆ, ನಿನ್ನ ಭಕ್ಷಿಸದೆ ಇಲ್ಲಿಂದ ಹೋಗೆನು. ಹಾಗಾದರೆ ಬಾ,
ತರಿವೆ ನಿನ್ನ ಮಂಡೆಯ. ನಿನ್ನ ಮಂಡೆಯನೋ ಮುಂಡವನ್ನು ಉಳಿಯದಂತೆ ತಿನ್ನುವೆ. ಬಾ ಬಾ. ಲಘುವೆನಿಸಿ ಗುರುವಾಯ್ತಲ್ಲ. ಕಪಟದಿಂದಲ್ಲದೆ ನೇರವಾಗಿ ಇದನ್ನು ಜಯಿಸಲಾರದು. ರಾಮ ಲಕ್ಷ್ಮಣರ ಬರವಿಗೆ ಒತ್ತಾಯಿತು. ಏನೇ ಹದ್ದೆ ಕೇಳ. ಏನೈ ಹಸು ಅದಕ್ಕಿದೆ ಸರಿ ಸಮರೈ, ನಾವು ಮಣಿಯುವವರಲ್ಲ. ಒಬ್ಬರಳಿದು ಒಬ್ಬರು ಉಳಿಯಬೇಕು. ಅದೇ ರಣದ ನೀತಿ. ಎನ್ನ ಮರ್ಮವ ನಾ ಪೇಳಿದೆ, ನಿನ್ನ ಮರ್ಮವ ನೀ ಪೇಳ. ಧರ್ಮ ಯುದ್ಧದಲ್ಲಿ ನೋವಿರಲು ಸತ್ತ ಬಳಿಕ ನಿನ್ನ ಮರ್ಮವದು ಅದೆಲ್ಲಡಗಿ ಊದು ಪೇಳ್ ಆದ ಹೀರಿ ಸುಡುವೆ. ಎನ್ನ ಹಸು ಅಂಗುಟದೆಡೆಗೆ, ಎನ್ನ ಪ್ರಾಣ ಎಡಗಾಲ ಹೆಬ್ಬೆರಳಿನಲ್ಲಿರುವುದು. ನಿನ್ನದೆಲ್ಲಿ ಉದಯ್? ಎನ್ನ ಹಸು ಎನ್ನ ಬಲರೆಕ್ಕೆಯಲ್ಲಿರುಪ್ಪದೈ, ಎನ್ನ ಪ್ರಾಣ ಎನ್ನ ಬಲರೆಕ್ಕೆಯಲ್ಲಿರುಪ್ಪದೈ. ಬಾ. ಅಕಟ ಆವ ಕಾಯ ದುಷ್ಕೃತ ಫಲವು ನಾನೀತನ ಮಾತಿನ ಮೋಡಿಗೆ ಬಲಿಬಿದ್ದೆನವ್ವಾ. ನಿನ್ನ ರಕ್ಷಿಸಲಾರದೆ ಹೋದೆ. ಪ್ರಾಣವ ಬಿಗಿ ಹಿಡಿ ಜಟಾಯು. ಆಗದಾಗದನಿಗೆ ಪ್ರಾಣ ಮೇಲೆ ಇರುತ್ತಿದೆ. ವರವಂತ ಕೊಡುವೆ ನಿನಗೆ. ವರವ ಕೊಟ್ಟರು ಸೀತೆ, ರಾಮನ ಚರಣವನ್ನು ಕಾಂಬ ತನಕ. ರಾಮನ ಚರಣವನು ಕಾಂಬ ತನಕ. ಮರಣವಿಲ್ಲ ನಿನಗೆ, ಮರಣವಿಲ್ಲ ನಿನಗೆ, ಮರಣವಿಲ್ಲ ನಿನಗೆ, ಮರಣವಿಲ್ಲ ನಿನಗೆ, ಮರಣವಿಲ್ಲ ನಿನಗೆ.
ಬಾಲೆ ಕೂಗುವ ಧ್ವನಿ ಕೇಳಿ ಬಾಲೆ ಕೂಗುವ ಧ್ವನಿ ಕೇಳಿ ರಾಕ್ಷಸ ನೋಡು ಕಾಳಗಾಗಿ ನೀರಾಗಿ ಕಾಳಗಾಗಿ ನೀರಾಗಿ ಕಾಳಗಾಗಿ ನೀರಾಗಿ ಹಾಗಿದೆ ಹೋಗಿ ಮುಂಚೆ ಸಂಗರದಲ್ಲಿ ಗೆದ್ದನ ರಾಮ ಮುಂಚೆ ಸಂಗರದಲ್ಲಿ ಗೆದ್ದೆ ನಾನಾಮೆ ವಂಚನೆ ಹಿಂದೆನ್ನ ಕೊಂದ ರಾಜೇಂದ್ರ ತರುಣಿ ಜಾನಕಿ ನಿಮ್ಮ ಗರುಹ ಬೇಕೆನಲು ತರುಣಿ ಜಾನಕಿ ನಿಮ್ಮ ಬೇಕೆನಲು ನಾನು ಹೊರಡುತ್ತಲೇ ಮತ್ತು ಪರ್ಯಂತ ರಾಮ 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 ಆರು ಕೊಂಡೊಯ್ದರೆ ನಿನ್ನ ಸೀತೆಯ ಆರ ನೀಚ ಬೇಳು ಬೇಳೆಲೆ ಜಟಾಯು ರಾ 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 ರಾಮ ರಾಮ ಎನ್ನುತ್ತ ರಾಮನ ಶರಣದಡಿಯಲ್ಲಿ ಬಿದ್ದು ಮರಣ ಬಿಟ್ಟನೈ ಶರಣ ಶ್ರೇಷ್ಠ ಜಟಾಯು ಲಕ್ಷ್ಮಣ ದಶರಥ ಮಿತ್ರನೇ ಜಟಾಯು ದಶರಥ ಪುತ್ರಂಗಾಗಿ ಪ್ರಾಣ ತೆಕ್ಕಿಹ ಖಗಚಕ್ರವರ್ತಿಯ ಈ ಕಳೆ ಬರದ ದಹನ ಸಂಸ್ಕಾರದ ಶವಧೂಮವ ಕಂಡು ಬೆದರಲಿ ದಂಡಕಾರಣ್ಯ ಶೋಕಿಸಲಿ ಸದ್ಯ ನಮಿಸು ನಮಿಸು ಲಕ್ಷ್ಮಣ ಸೀತಾ ರಾಮನಿಗಾಗಿ ಮಡಿದನಿವ ಮೊದಲಿಕ ಇನ್ನಿ ಅಯೋಧ್ಯ ರಾಮನಿಗಾಗಿ ಅದೆಷ್ಟು ಸಾವುಗಳು ಸಂಭವಿಸಲಿವೆಯೋ ಯಾರಿಗೆ ಗೊತ್ತು. ರಘುಪತಿ ರಾಘವ